ಟ್ರಿಪ್ಪಿಗೆ ಹೊಂಟೇವಿ, ಗೋಕರ್ಣ ಟ್ರಿಪ್ಪಿಗೆ ಹೊಂಟೇವಿ. ಫಸ್ಟ್ ರೈಡ್ ಅಂಡ್ ಈ ವರ್ಷದ್ದು ನನ್ನ ಫಸ್ಟ್ ರೈಡ್ ಇದೆ. ನಷ್ಟ ಮಾಡಿ ಎಕ್ಸ್ಪಲ್ಸ್ ತೊಗೊಂಡಿಡೆ ಶಿವ ವಡ ಅಂತಾನ. ಬ್ರೇಕ್ಫಾಸ್ಟ್ ಮಾಡಿ ನಿಮಗೆ ಸಿಗ್ತೈತಿ. ಪಟ್ ಕೂಡ್ರಿ ತಾವು ಹೋಗ್ಬೇಕು. हमारा ट्रक लिया है, ट्रक 5 लाख का. हाँ, तुम्हारा 2 व्हीलर कितना पूछ रहे हैं? तू कितना पूछ रहे क्या? ये 4 लाख का. 4 लाख. हाँ, ट्रक कितने का? 42 लाख. 42. ನಿಮ್ದು ಊರು ಯಾವ್ದು? ಹಾಂ, ಹೌದನ? ನಂದು ಇಲ್ಕಲ್ ಗೊತ್ತಲ್ಲ, ನಂದು ಇಲ್ಕಲ್ಲೇ. ಈಗ ಗೋಕರ್ಣ ಹೊಂಟೆ. ನಮ್ದು ಇಂಜಿನಿಯರಿಂಗ್ ಮುಗದೈತಿ, ಸುಮ್ಮನೆ ನಂಗೆ ಮಜಾ ಮಾಡವಂತೆ. So far so good, everything is going good. ನೀವು ಎಂಜಾಯ್ ಮಾಡೋ ಅಂತೀರ ಅಂತ ತಿಳ್ಕೊತೀನಿ. ಸೊ ಪ್ಲೀಸ್ ಲೈಕ್ ಮಾಡಿರಿ. ಆ್ಯಂಡ್ ಈ ಗಾಡಿ ಒಳಗೆ ಇದೇನು ಕರ್ವ್ಸ್ ಅದಾವಲ್ಲ, ಓ ಮೈ ಗಾಡ್ ಏನು ಮಜಾ ಬರೋಂತೈತಿ ಲಿಟ್ರಲಿ. ನನ್ನ ಗಾಡಿ ಒಳಗೆ ನಂಗೆ ಎಫರ್ಟ್ಸ್ ಫೀಲ್ ಆಗ್ತಿತ್ತು, ಓಕೆ, ಬಟ್ ಈ ಗಾಡಿ ಒಳಗೆ ನಂಗೆ ಎಫರ್ಟ್ಸ್ ಫೀಲ್ ಆಗತ್ತಿಲ್ಲ. ಎಸ್, ಫೈನಲಿ ನಾವು ಎಲ್ಲ ಪೂರ ಮುಟ್ಟಿದ್ವಿ. 10:30 ಆಗೈತಿ. ಅಂದ್ರೆ ಆಲ್ಮೋಸ್ಟ್ 1.5 ತಾಸಿನ ತೊಗೊಂಡ್ವಿ ನಾವು ಎಲ್ಲಿ ತನಕ ರೀಚ್ ಆಗೋಕ್ಕೆ. ಇನ್ನು ಮತ್ತು ಇದ್ರ ಮ್ಯಾಗ ಇನ್ನೂ ಭಾಳ ಐತಿ. ಒಂದು ಅನ್ಸತ್ತೆ ನನಗೆ 12-1 ಗಂಟೆ ಮುಟ್ಟತ್ತೇವೆ ಅಂತ ಅನ್ಸಂತೈತೆ ನನಗೆ. ನೋಡೋಣ ಅಂತ. ಅದಕ್ಕಿಂತ ಜಲ್ದಿ ಮುಟ್ಟಿದ್ರೆ ಹೇಳ್ತೀನಿ. ಈಗ ಆಲ್ರೆಡಿ 10:24 ಆಗೈತಿ. ಜಸ್ಟ್ ಎಲ್ಲಾಪುರ್ಗೆ ಇಲ್ಲಿ ಮತ್ತು ಚಾಯ್ ಬ್ರೇಕ್ ಬೇಕಂತೆ. ಸೊ ಎಲ್ಲರ ಒಂದು ಚಾಯ್ ಬ್ರೇಕ್ ಹಾಕೈತಿ. ನಾನು ಎಳ್ನೀರು ಕುಡಿತೀನಿ. ಡಿಹೈಡ್ರೇಷನ್ ನಂಗೆ ಆಲ್ರೆಡಿ ಫೀಲ್ ಆಗಂತೈತಿ, ಅಷ್ಟು ಬಿಸಿಲು ಐತಿಪ್ಪ. ಯಪ್ಪ, ಅವನೈತಿಲ್ಪ ಕ್ಯಾಮ್ರಾ. ಎಸ್, I'm the girl that they don't talk about. Quiet with a big mouth. Listen for the doubt, then call it. Make you out for what you say to me. Look at every single date. If you got what I need, then oh. ಯಾವ್ದು ವಿಭೂತಿ? ಎಷ್ಟೇ? 57 ಅಂದ್ರೆ 60 ಕಿಲೋಮೀಟರ್ ಅಂದ್ರೆ ಒಂದು ತಾಸು ಹಿಡಿ. ನಮ್ಮ ವಿಭೂತಿ ಫಾಲ್ಸ್ ಏನ್ಲಿ? ಫಾಲ್ಸ್ ನೀರಿರ್ತಾವನ್ಲಿ ಎಲ್ಲ ತೂರ್ತಮ್ಮ. ಏನು ಹೇಳ, ಎಷ್ಟು ಕಿಲೋಮೀಟ್ರ್ ನೀ ಕರೆ ಹೇಳಪ್ಪ. ನೀ ಬೇರೆ ಯಾವ್ದಾರ ಹಾಕಿಕ್ಕಿ. 9:30. ಎಷ್ಟು? 9:30. ನೀ ಬೈಕ್ ಹಾಕ್ಬೇಡ, ಕಾರ್ ಹಾಕ್ಪ. ಬೈಕ್ ಹಾಕ್ಬೇಡ. ಗೂಗಲ್ 9 ಕಿಲೋಮೀಟ್ರ್ ಬರೀ ಯಾಣದಿಂದ ಅಲ್ಲೇ 57 ಕಿಲೋಮೀಟರ್. ಅದೇ ಹೇಳತ್ತೀನಿ. ಈ ಲೊಕೇಶನ್ ತಾಸು 15 ನಿಮಿಷ ತಮ್ಮ. 1.5 ತಾಸು. ಯಾಣ ಹಾಕಿದ್ರೆ ಕಡಿಮೆ ಐತಾನೆ. ಏನಾದ ಎಷ್ಟೈತಿ ಇಲ್ಲಿಂದ? ಇಲ್ಲಿಂದ ವಿಭೂತಿ 57 ಕಿಲೋಮೀಟರ್ಸ್ ಬ್ಯಾಡ ನಂಗೆ ಟೈಮ್ ಹೇಳ. ಇಲ್ಲಿಂದ 63, ಅಲ್ಲಿಂದ 9:30 ಕರೆಕ್ಟ್ ಐತಿ. ಅಲ್ಲ ಏನಿ ನಡಿಲೇಪ್ಪ. ನಡಿ. ವಿಭೂತಿ ಫಾಲ್ಸ್ ಅಲ್ಲೇ ಆಜು ಬಾಜು ನೀ ಸೈಡಿಗೆ ಬಾ. ಅದ್ರ ನಾವು ಹಿಂಗೆ ಹೋಗ್ಬೇಕು. ಈಗ ಸೀದಾ ಹೆಂಗಿದ್ರು 50 ಕಿಲೋಮೀಟ್ರ್ ಆಗೈತಿ. ಇನ್ನು ಈಗ ಎಲ್ಲಾಪುರ ಫಸ್ಟಿಗೆ ಬಂದು ಈಗ ಎಂಡಿಂಗ್ ಬಂದೇವಿ. ಹಿಂಗೆ ಹೋದ್ರೆ ಜನಗಳು ಕೂಡ ಬರ್ತೈತೆ ಅಂತ ನೋಡಿದ್ದೇನೆ. ಜನಗಳು ಕೂಡ ಮಾಗೋಡ ಫಾಲ್ಸ್ ನೀವು ಒಟ್ಟು ನೀರು ಮೈ ಮೇಲೆ ನೀರು ಬರ್ಬೇಕಾ ನಿಂಗೆ? ಇಲ್ಲಿ ಹೋದ್ರೆ ಜನಕಲ್ ಗುಡ್ಡ, ಹಿಂಗೆ ಹೋದ್ರೆ ನಾವು ಇದಕ್ಕೆ ಹೋಗ್ತೀವಿ, ಏನಂತಾರೆ ಅದಕ್ಕೆ, ಗೋಕರ್ಣ, ಯಾಣ, ಅದಕ್ಕೆಲ್ಲ ಹೋಗ್ತೀವಿ. ಗಣಪತಿ ಐತಿ. ಜೈ ಹಿಂದ್. ಫೋನ್ ಬಿಡ್ರಿ ಸ್ವಲ್ಪ. ಗೋಪುರ ಬ್ಯಾಟ್ರಿ ಚೇಂಜ್ಡ್. ಇವಾಗ ಹೋಸ್ಟ್ ಘಾಟ್ ನನ್ನ ಲೈಫಿನ ನಾನು ನೋಡಿದ್ದೆ ಅಂದರೆ ಅರಬೈಲ್ ಘಾಟ್. ಈಗ ಅರಬೈಲ್ ಘಾಟಿಗೆ ನಾವು ಹೊಂಟೇವಿ. ವಿಭೂತಿ ಫಾಲ್ಸ್ ಹೋಗೋದಂತೆ ಆ್ಯಂಡ್ ಯಾಣ ಹೋಗೋದಂತೆ. ಯಾಣದ್ದು ನಂಗೆ ಟ್ರಕ್ ಆಗಂಗಿಲ್ಲಪ್ಪ ಹೇಳೀನಿ. ಏಯ್ ನಡೀಲೇ ಉದ್ದ. Make you out for what you say to me. Look at every single date. If you got what I need, then oh, I'll take you on like a big deal. Legs you can unseal, key in ignition. Just keep me full like I had a meal once in a while. Feel all that I... Yes, ಆಲ್ಮೋಸ್ಟ್ ಎಂಡಿಂಗ್ ಪೋರ್ಷನ್ ಆಫ್ ಏನಂತ ಅರಬಲ್ ಘಾಟಿಗೆ ಬಂದೈತಿ. ಇವರು ಎಲ್ಲೂ ಕಾಣವಲ್ರಿ ನಂಗೆ. ಆ್ಯಂಡ್ ನಂದು ಆಲ್ಟಿಟ್ಯೂಡ್ ಸ್ವಲ್ಪ ಚೇಂಜ್ ಆಗಿದ್ದಕ್ಕೆ ಕಿವಿ ಅದೊಂದು ಹಿಂಗೆ ವ್ಯಾಕ್ಯೂಮ್ ಕ್ರಿಯೇಟ್ ಆದಂಗೆ ಆಗೈತಿ. ನನ್ನ ವಾಯ್ಸ್ ನನಗೆ ಜೀಪ್ ಕೇಳತೈತೆ. ಒಬ್ಬ ಜೀಪ್ ಹಿಂಗೆ ಕೆಳಗೆ ಫುಲ್ ಗ್ರೌಂಡ್ ಲೆವೆಲ್ ಬಂದಿಂದ ಮೇ ಬಿ ಅದೇ ರಿಲೀಸ್ ಆಗ್ತದೆ ಅಂತ ತಿಳ್ಕೊತೀನಿ.
ನಂಗೆ ಎವ್ರಿ ಟೈಮ್ ಆಕೈತಿ, ಎವ್ರಿ ಟೈಮ್ ಇದೇನು ಆಲ್ಟಿಟ್ಯೂಡ್ ಮ್ಯಾಗ ಕೆಳಗೆ ಹೋಗ್ತೈತಲ್ಲ, ಸೊ ಈಗ ಘಾಟ್ ಇಳ ಅಂತೀನಿ. ಸೊ ನಂಗೆ ಇದು ಆಗೈತಿ, ಲೆಫ್ಟ್ ಸೈಡದ್ದು ಬ್ಲಾಕ್ ಆಗಿಬಿಟ್ಟೈತೆ ನನಗೆ ಲಾಸ್ಟ್ ಟೈಮ್ ಇದ್ದೆ. ಪಟ್ ಅನ್ಬೇಕಾದ್ರೆ ಸ್ಯಾಟಿಸ್ಫೈ ಆಗಿದ್ದು ಹಿಂಗೆ ಅದು ಪಟ್ ಅನ್ನೋದು. ಗ್ಲೌಸ್ ಹಾಕೊಂಡಿದ್ದಕ್ಕೆ ಲೆಫ್ಟ್ ಸೈಡಿಂದ ಕ್ಲಚ್ ಹಿಡಿಯೋಕೆ ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗ್ತೈತಿ ನಂಗೆ, ಅದು ಯೂಸ್ ಟು ಇಲ್ಲ. ಓ ಮೈ ಗಾಡ್, ಏನಿದೆ ಶಿಟ್ ಬ್ರೋ. ಎಸ್, ಅದು ಘಾಟ್ ಗೀಟ್ ಮುಗಿಸಿದ್ವಿ. ಇನ್ನೊಂದು 20 ಕಿಲೋಮೀಟ್ರ್ ಇತ್ತು ವಿಭೂತಿ ಫಾಲ್ಸಿಗೆ. ನನ್ನ ಕೈ ಇಲ್ಲಿ ನೋಡ್ರಲ್ಲ ಇದು, ಆಮೇಲೆ ಇವೆರಡು ಬಟ್ಟಿಂಗ್ ಮೂಮೆಂಟ್ ಆಗೋಲ್ಲ, ಗ್ಲೌಸ್ ಹಾಕೊಂಡಿದ್ದೆ. ಆ್ಯಂಡ್ ಇದು ಸ್ವಲ್ಪ ಟೈಟ್ ಐತಿ, ನಂದು ಭಾಳ ಲೂಸ್ ಇತ್ತು ಅದಕ್ಕೆ. ಆ್ಯಂಡ್ ನಾವು ಒಳಗತ್ತೆ ನೋಡ್ರಿ ಹಿಂಗಾಗೈತಿ. ನಡಿ ಬಂದೆ ಫುಲ್. ಬ್ಯಾಗ್ ನೋಡಲಿ ಲೂಸ್ ಆಗೈತಿ ನೋಡಲ್ಲ ತಮ್ಮ, ಹೆಂಗೆ ಬಿದ್ದೈತೆ ಸರ್ ಲೆಫ್ಟಿಗೆ, ರೈಟಿಗೆ ಸಾರಿ. ಆ್ಯಂಡ್ ಸೋ ಫಾರ್ ಸೋ ಗುಡ್. ನಿದ್ದೆ ಬಂದ ಅಂತೈತಿ ಬಿಕಾಸ್ ನನ್ನ ಸ್ಲೀಪ್ ನಾನು ಇನ್ನೇನು ಮಾಡಿಲ್ಲ, ಅರ್ಧಂಬರ್ಧ ಮುಕ್ಕೊಂಡೇನಿ. 2 ತಾಸು ಮುಕ್ಕೊಂಡಿರ್ಬೇಕು ನಾನು, ಅದಕ್ಕೆ ಹಿಂಗೆ ಕಾಣ ಅಂತೀನಿ. ಆ್ಯಂಡ್ ಎಷ್ಟು ಆಕೈತೆ ಅಷ್ಟು ನೀರು ಕುಡಿಯಾಕೊಂತೀನಿ. ಎಳ್ನೀರೆಲ್ಲೂ ಸಿಕ್ಕಿಲ್ಲ, ಎಳ್ನೀರು ಸಿಕ್ಕರೆ ಕುಡಿಬೇಕು. ಸ್ಟ್ರೆಚಿಂಗ್ ಮಾಡಬೇಕು. ಹಂಗೆ ಅದು ಆರೆಂಜ್ ಒಂದು ಟೈಟ್ ಕಟ್ಲಿಪ್ಪ, ಈ ಕಡೆ ತಕ್ಕೋ. ನಿನ್ನ ಕಡೆ ತಕ್ಕೋ. ಬಟ್ ಮಜಾ ಬರ ಅಂದೈತಿ. ಬಿಸಿಲ ಸ್ವಲ್ಪ ಈಗ ಆಲ್ರೆಡಿ ಈಗ 11 ಆಗೈತೆ. 11ಕ್ಕೆ ಆಲ್ರೆಡಿ 2-3 ಗಂಟೆ ಫೀಲಿಂಗ್ ಕೊಡೋ ಅಂತೈತಿ ದೇವ್ರಿ. ಆ್ಯಂಡ್ ನನ್ನ ಬಾಡಿ ಸ್ವಲ್ಪ ಆಬ್ವಿಯಸ್ಲಿ ಅದು ಸಪೋರ್ಟ್ ಮಾಡೋ ಅಂತಿಲ್ಲ. ರೈಡಿಂಗ್ ಇಷ್ಟು ದಿನ ಮಾಡಿರಲ್ಲ, ಆಲ್ಮೋಸ್ಟ್ 1 ವರ್ಷ ಆಯ್ತು ನಾನು ಎಲ್ಲೂ ಮೇಜರ್ ರೈಡ್ಸ್ ಮಾಡಿದ್ದಿಲ್ಲ. ಆ್ಯಂಡ್ ಬಾಡಿ ಇದಕ್ಕೂ ಯೂಸ್ ಟು ಆಗ್ಬೇಕು. ಸೊ ಇದು ಗಾಡಿನೂ ಹೊಸದೈತಿ, ಪೋಸ್ಟರ್ ಹೊಸದೈತಿ, ಸ್ವಲ್ಪ ನಂದು ಹೈಟ್ ಐತಿ, ಹ್ಯಾಂಡಲ್ ಬಾರ್ ಇದು ಸ್ವಲ್ಪ ಡೌನ್ ಐತಿ. ಸೊ ಸ್ವಲ್ಪ ನೆಕ್ ಪೇನ್ ಆ್ಯಂಡ್ ಹಂಗೆ ಸ್ವಲ್ಪ ಸ್ಲೈಟ್ಲಿ ಬ್ಯಾಕ್ ಪೇನ್ ಬರೋ ಅಂತೈತಿ. ಅದು ಒಂದಷ್ಟು ಓವರ್ಕಮ್ ಮಾಡ್ಬೇಕು ನಾ, ಮತ್ತೇನಿಲ್ಲ. ಸೀಟ್ ಭಾಳ ಹಾರ್ಡ್ ಐತಿ. ನಾನು ರೈಡಿಂಗ್ ಪ್ಯಾಂಟ್ ಹಾಕೊಂಡಿದ್ರೆ ಮೇ ಬಿ ನಂಗೆ ಅನ್ನಿಸ್ಲಿಲ್ಲ ಗೊತ್ತಿಲ್ಲ, ಬಿಕಾಸ್ ಅದ್ರದ್ದು ಪ್ಯಾಡಿಂಗ್ಸ್ ಇರ್ತಾವೆ, ಸ್ವಲ್ಪ ಏನೋ ಲೈಕ್ ಕಂಫರ್ಟೇಬಲ್ ಅನ್ನಿಸ್ತಿತ್ತು. ಬಟ್ ಇದೀಗ ನಾನು ಫುಲ್ ನೈಟ್ ಪ್ಯಾಂಟ್ ಹಾಕೊಂಡೀನಿ ಬಿಕಾಸ್ ಆಫ್ ಸಮ್ಮರ್ ಅಷ್ಟೇ, ಮತ್ತೇನಿಲ್ಲ. ಆ್ಯಂಡ್ ಕೇರ್ಫುಲ್ಲಿ ನೋಡ ಅಂತೀನಿ. ಆ್ಯಂಡ್ ಶೂಸ್ ಇಲ್ಲ ನನ್ನ ಕಡೆ, ರೈಡಿಂಗ್ ಶೂಸ್ ಅವು ಎಲ್ಲ ಹೋಗ್ಬಿಟ್ಟು ಲಾಸ್ಟ್ ಟೈಮ್ ಸಕಲೇಶ್ಪುರ ರೈಡಿಗೆ. ಸರಿ ಸಕಲೇಶ್ಪುರ ಹೋಗಿ ಬಂದಿಲ್ಲ ನಾನು. ಓಕೆ, ಸಕಲೇಶ್ಪುರ ರೈಡಿಗೆ ಅದು ಎಲ್ಲ ಶೂಸ್ ಎಲ್ಲ ಹೋಗ್ಬಿಟ್ವು. ಈಗ ರೈಡಿಂಗ್ ಶೂಸ್ ತೊಗೋಬೇಕಂದ್ರೆ ಅದಕ್ಕೊಂದು ಎಷ್ಟು ಒಂದು 10,000 ಹೋಗೇ ಬಿಡ್ತೈತಿ. ಆ್ಯಂಡ್ ನಂಗೆ ವಾಟರ್ ಪ್ರೂಫ್ ಬೇಕು ಬೈ ದ ವೇ, ಅದಕ್ಕೆ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿನ ತೊಗೊಂಡ್ರತ್ತ ಮುಂದೆ ಮೇಜರ್ ರೈಡಿಗೆ. ಅಲ್ಲಿ ತನಕ ಎಲ್ಲರ ಸಣ್ಣ ಪುಟ್ಟ ರೈಡಿಗೆ ಹೋಗೋವಾಗಂತೂ ಡೆಕ್ಯಾಥ್ಲಾನ್ ಶೂಸ್ ಅದಾವೆ ನನ್ನ ಕಡೆ. Can't fight it, I might let you ride the wave. I'm New York and you're LA, come together, feel the shock waves. ಡ್ರೋನ್ ಶಾಟ್ಸ್ ಎಲ್ಲ ಮುಗಿಸಿದ್ವಿ. ಇವಾಗ ಹೋಗ್ಬೇಕು, ಏನಂತಾರೆ ಪಟ್ ನಾವು ಹೋಗೋಣಂತೆ. ಬಿಸಿಲು ನತ್ತಿ ಮೇಲೆ ಬಂದೈತಿ ಆಲ್ರೆಡಿ, ಎಲ್ಲ ಬೇರೆ ಕುಂತೀವಿ ನಾವು. ನಡ್ರಿ ನೀವು ನಡ್ರಿ ಬಂದೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ನಂದು ಪ್ರೀ ವೆಡ್ಡಿಂಗ್ ಶೂಟ್ಸ್ ಏನು ಸ್ಟಾರ್ಟ್ ಮಾಡಿದ್ದಲ್ಲ, ಸೊ ಅದು ಇದೇ ಬ್ರಿಡ್ಜ್ ಮ್ಯಾಗ ಸ್ಟಾರ್ಟ್ ಮಾಡಿದ್ದೆ. ಫಸ್ಟ್ ಶಾರ್ಟ್ ತೊಗೊಂಡಿದ್ದು ಇದೇ ಬ್ರಿಡ್ಜ್ ಮ್ಯಾಗನ, ಒಂದು ಮ್ಯಾವಿಕ್ ಪ್ರೋ ಇತ್ತು ಅವಾಗ. ಆ್ಯಂಡ್ ಇಲ್ಲಿ ಹೊಂಟವಿ ಶಿರ್ಸಿ ಆಣ, ಶಿರ್ಸಿ 19 ನೈಸ್. ಓಕೆ
ವಿಭೂತಿ ಫಾಲ್ಸಿಂದ ಬಂದ್ವಿಪ್ಪ ಫೈನಲಿ. ವಿಭೂತಿ ಜಲಪಾತ ಸುಸ್ವಾಗತ. ಅಂದ್ರೆ ಇಲ್ಲೆಲ್ಲ ನೀರು ಇರ್ತಿತ್ತದಲ್ಲೇ, ಈಗಿಲ್ಲಲ್ಲ ಬೇಸಿಗೆ ನೋಡಲೇ ಉದ್ದ ಮಗನ ಫಾಲ್ಸ್ ಇಲ್ಲೇ ನೋಡ್ಬಿಡು. ಫಾಲ್ಸ್ ಫುಲ್ ಒಂದು ಅರ್ಧ ಕಿಲೋಮೀಟ್ರ್ ಐತಂತೆ. ಎಸ್, ಈಗ ನಾವು ಒಂದು ಇಲ್ಲೇ ಹೊಂಟೇವಿ ಮುಂದಕ್ಕೆ. ಹಾಂ, ಅಲ್ಲಿ ನೀರೈತೆ ಬಾ. ಸೊ ನಾವು ಅಲ್ಲಿ ಹೊಂಟೈತಿ ಈಗ. ವಿಡಿಯೋ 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 ಬರ್ತೀನಿ. ಗುಡ್ಕ ಉಗಳಾರ್ತಮ್ಮ ಇಲ್ಲಿ. ಏ ಬಲೆ ಇಲ್ಲೊಂದು ಫಾಲ್ಸ್ ಹಿಂಗೈತಿ. ಆ್ಯಂಡ್ ದಿಸ್ ಈಸ್ ವಿಭೂತಿ ಫಾಲ್ಸ್. ಇದಲ್ಲೇ ಇದೈತಿ. ಇದ್ದ ನೀರೇ ಗಿಡ ಅಂತಾನ. ಇಲ್ಲ, ನೀವು ಹೋಗ ಬಲ್ಲಿಪ್ಪ. ಹೋಗ ಫಾಲ್ಸಿಗೆ ಬಂದೈತಿ. ಐ ಥಿಂಕ್ ನಿಮಗೆ ಕಾಣ್ತೈತಲ್ಲೇ ಅಲ್ಲೊಂದು ಇದೈತಿ. ಸೊ ಇಲ್ಲಿ ಇಲ್ಲೊಂದು ಫಾಲ್ಸ್, ಇಲ್ಲಿ ಇಷ್ಟು ಐತಿ. ಸೊ ಇಲ್ಲಿ ಉದ್ದ ಹವನ ಆ್ಯಂಡ್ ಇಷ್ಟು ಫಾಲ್ಸ್. ಸೊ ಇಲ್ಲೆಲ್ಲ ಆರಾಮ್ ಚಿಲ್ ಮಾಡ್ಬೋದು. ಬಟ್ ಭಾಳ ಸ್ಲಿಪ್ರಿ ಐತಿ, ಕೋಲ್ಡ್ ಐತಿ. ಆ್ಯಂಡ್ ನಾನು ಅಲ್ಲೇ ಟೈಮ್ ಲಾಪ್ಸ್ ಇಟ್ಟೇನಿ. ಇವಾಗ ನೋಡಿ ನಿಮ್ಮ ಬಾಲೇ ಏನು ಮಾಡ್ತೀವಿ ಹೋಗಿ. ಹೋಗ್ಬೇಕಲ್ಲಪ್ಪ ನಾನು. ಇಲ್ಲೇ ಕುಂದ್ರ ಇಲ್ಲೇ ಕುಂದಿರ್ತಿ. ಇಲ್ಲಪ್ಪ, ಯಾಕ ರೆಡಿ ಮತ್ತೆ ನಾವು ತಡಿ, ಒಂದು ಸ್ವಲ್ಪ ತಡಿ. ನೀರು ಕಾಲ ವಿಡಿಯೋ ಮಾಡಿ ನಾವು ಕಾಲಿಟ್ಟು ಹೋಗ್ಬೇಕಂತ ಮಾಡೀನಿ. ಏನು ಕಾಡ್ತಿಲ್ಲಪ್ಪ. ಎಸ್ ಏ ಬಿಟ್ಟಾಲೆ ಬಿಟ್ಟಿಲ್ಲ ಬಿಡ. ಎಸ್ ಅವನೈತಿಲ್ಲ. ಏ ಫಾಲ್ಸ್ ಬರ್ಬೇಕಾ? ಹಂಗಂದ್ರೆ ಈ ಕಡೆ ಬಾ. ಹಿಂಗೆ ಲೀನಾಗಿ ಮುಂಗಾರು ಮಳೆ ಗಣೇಶ್ ಮಾಡ್ತಾನಲ್ಲ ಹಿಂಗೆ. ಹೋಗ್ಲೇ ತಗೋ. ಹೋಗ್ಲೇಪ್ಪ, ಇದು ತಗೋ. ಇದು ಇತ್ತು ಹಿಂಗೆ ಮುಂದೆ ಬಾ. ಅಸಿಸ್ಟ್ ಮಾಡಬಾ ಮಗನೇ. ಹಾಂ, ವಾಟರ್ ಪ್ರೂಫ್ ಐತಿ. ರೊಕ್ಕ ಕೊಟ್ಟಿನಿ. ಸಾಯಿಸಿದಪ್ಪ ಒಳ್ಳೆ ತಳ್ಳಿ ವಿಡಿಯೋ ಚೆನ್ನಾಗಿ ಮಾಡ್ಲಿಪ್ಪ ನೀ. ಗೈಸ್, ನಮ್ಗೆ ಇಷ್ಟು ಥಂಡಿ ಫೀಲ್ ಅಂತೈತಿ. ಟೈಟಾನಿಕ್ ಒಳಗೆ ಜಾಕಂದು ಏನಾಗಿರ್ಬಾರ್ದು ಹಾಲತ್. ಥಿಂಕ್ ಮಾಡ್ರಿ. ಗೈಸ್, ಇದು 150 ರೂಪೀಸ್ ಕೊಟ್ಟು ಸ್ವಿಮ್ಮಿಂಗ್ ಪೂಲ್ ಮಾಡೋದಕ್ಕಿಂತ ಭಾಳ ಚಲೋ ಐತಿ. ನಾ ಏನು ಥಿಂಕ್ ಮಾಡಿದ್ದೆ ಅದಕ್ಕೆ ಕೇಳಿದೆ ಅಂದ್ರೆ, ನಾನು ಬೀಚ್ ಒಳಗೆ ಹೇಳಿದ್ರೆ ಉಪ್ಪು ಸರಿ ಆಗಂಗಿಲ್ಲ. ಅದಕ್ಕೆ ಇಲ್ಲಿ ಸ್ವೀಟ್ ನಮ್ಮ ಸ್ವೀಟ್ ಉದ್ದ ಹೇಳಿ ಸಾರಿ ಗೈಸ್, ಸಾರಿ. ಮಜಾ ಐತಿ. ವಾಯ್ಸ್ ಗೀಸ್ ಬರ್ತೈತಿ ಏನು ಗೊತ್ತಿಲ್ಲ. ಪ್ಲೀಸ್ ನೋಡೋ ಅಂತ ಲೈಕ್ ಮಾಡ್ರಿ. ಮಜಾ ಐತಿ ಫುಲ್. ಇಲ್ಲಿಂದ ಅಲ್ಲಿ ನೋಡ್ರಿ, ಅಲ್ಲೈತಿ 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 ಎವ್ರಿಥಿಂಗ್. ಕೆಳಗೆ ತಮ್ಮ ಬಿದ್ದಾನ, ಕೆಳಗೆ ಹೋದಾನ ಒಳಗೆ. ತಮ್ಮ ಜರ ಅಂತೈತಿದ್ದು ಮುಟ್ಟಿದ್ರೆ ಜರಿತಿತ್ತ ಲೇಪ. ಇದೆ ಇಡೀಲೇ ಕೈ ಹೋಗಿಗಿಲೇ ಒಬ್ಬನ ಮಗ ಅದಿ. ಬಿಡ ಬಾ, ಇಲ್ಲೇ ಬರ್ರಿ. 3 3 2 1 3 2 1. ಮರ್ಡರ್ ಮಾಡಲೇ ಅವನಿಗೆ ಒಳಗೆ 3 ಸಲ ಅಲ್ಲ 30 ಮುಳುಗ್ತಿದ್ದ. ಏನೋ ಐತ್ಲೆ ಕೆಳಗ. I'll take you on like a big deal. Legs you can unsee. Key in ignition. Just keep me full like I had a meal once in a while.
again. You're LA, come together, feel the shock waves. ಆ್ಯಂಡ್ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಾರೆ. ಎಲ್ಲಿದ್ದಾರೆ ಸಬ್ಸ್ಕ್ರೈಬರ್? ಅಲ್ಲಿ ಮ್ಯಾಗ ಅದಾರ. ಶಿವಾಗ ಓಯ್ ಅಂತಂದ್ರೆ ನನಗೆ ಅಳಿಸಿ ಈಗ ನಾನು ಹಾಯ್ ಅಂದೆ. ಅವರು ಕೊಪ್ಪಳದವ್ರಂತ ಚೇತನ್ ಅಂದ್ರೆ ಫುಡ್ ಟ್ರಾವೆಲ್ ಎವ್ರಿಥಿಂಗ್. ನಿಮ್ಮ ಹೆಸರು? ತರುಣ್. ಯಾವ ಊರು? ಬ್ಯಾಂಗ್ಳೂರು. ಸಬ್ಸ್ಕ್ರೈಬ್ ಮಾಡಿರಿ ಗೀಕ್ ಇಂಡಿಯಾ. ಮೀನು ಒಂದು ತಮ್ಮನಲ್ಲಿ ಪೋಸ್ಲೆ ಜಿಂದಗಿನ ಮೇಲೆ ಆಗಿದ್ದು ಬರ ಇನ್ನೊಂದ್ಸಲ ಬಾ. ಫುಲ್ ಹಿಂಗ ಕೂದ್ಲಾತಮ್ಮ ಇದನ್ನ ಕೊಡಬೇಕು. ಏನು ಮಾಡೋಣ ಹಿಂಗೆ ಹಿಂಗೆ ಫುಲ್ ಪೋಸ್ ಹಿಂಗೆ ಕೊಡ್ಲೆ ಕಿಲ್ಲರ್ ಲುಕ್ ಕೊಡ್ಲೆ. ಹೊಡ ಅಂತ ತಗೋದ ಹೊಡಿ ಕೊಡ್ಲೆ. ನನಗೆ ಬೀಳ್ತಿದಪ್ಪ ಗೈಸ್. ಓಕೆ ಸಾಕಿದೆ ನೀರಾಟ. ಹೋಗೋಣ ಅಂತೀಗ ಹೊರಗೆ. ಸುಮ್ಮನೆ ಹಂಗೆ ಫೋನ್ ನಿಮಗೆ ಹೊರಗೆ ಇಡ್ತೀನಿ, ನಾವು ಇಲ್ಲಿ ಒಳಗೆ ಇರ್ತೀವಿ. ಬಾಯ್ ಗೈಸ್. ಎಸ್ ಹೊರಗೆ ಬಂದ್ವಿ, ಮುಗೀತೀಗ. ಈಗ ಆ್ಯಕ್ಚುಲಿ ಕೆಳಗಿನ ತೋರ್ಸೋಕ್ಕಾಗಂಗಿಲ್ಲ. ಓ ಶಿಟ್, ಬನೀನು ಹಾಕೊಂಡೈತಿ ಯಾಕಂದ್ರೆ ಹಸಿ ಐತಿ. ಕೆಳಗೂ ತೋರ್ಸೋಕ್ಕಾಗಂಗಿಲ್ಲ, ಇಷ್ಟ ತೋರಿಸ್ತೇನೆ ನಾನು. ಆ್ಯಕ್ಚುಲಿ ಲೈಫ್ ಜಾಕೆಟ್ ಸ್ಕ್ಯಾನ್ ಮಾಡೋದೈತಿ. ನೀವೇ ನೋಡಿದ್ರಿ ಎಷ್ಟು ಡೀಪ್ ಇತ್ತು ಅಂತೇಳಿ. ಅದಕ್ಕೆ ಲೈಫ್ ಜಾಕೆಟ್ ಐತಿ. ಒಂದು ಸರೌಂಡಿಂಗ್ ತೋರಿಸ್ತೇನೆ ಅಂತ ನೋಡ್ರಿ. ಬರೀ ನೋಡ್ರಿ ಅಲ್ಲೆಲ್ಲೆಲ್ಲ ಲೈಫ್ ಜಾಕೆಟ್, ಈ ಕಡೆ ಫುಲ್ ಲೈಫ್ ಜಾಕೆಟ್ ಎಲ್ಲ. ಇದಕ್ಕೆ ಎದಕ್ಕೆ ಲೈಫ್ ಜಾಕೆಟ್ ಬೇಕು? ತುಂಬ ಏನದಾವು ಇಷ್ಟ ಐತಿ ಬರೀ. ವಾಟ್ ಎವರ್ ಇಟ್ ಈಸ್, ಲೆಟ್ಸ್ ಗೋ. ಆ್ಯಂಡ್ ಇಲ್ಲಿ ನೋಡ್ರಿ, ವಿಭೂತಿ ಫಾಲ್ಸ್ ಒಳಗೆ ಇವ್ರು ಸಿಕ್ಕಾರ. ನಿಮ್ಮ ಹೆಸರು? ವಿಶ್ವಕಿರಣ್. ನೀವು? ಬಸ್ಸು. ಹಾಂ, ಇವ್ರು ಸಂಜೀವ್ ಅಣ್ಣ ಅಂದ, ಆಮೇಲೆ ಅಭಿ ಅಣ್ಣ ಅಂದ ಫ್ರೆಂಡ್ ರಿಲೇಟಿವ್ಸ್ ಅಂತಿದ್ರು. ಸೊ ಸಿಕ್ಕಾರ, ಮಾತಾಡ್ಸೋಣ ಅಂತಾರೆ. ಸೊ ಮಾತಾಡಿ ದೆನ್ ಹೋಗ್ತೇನೆ ಅಂತ. ನಿಮ್ಮದೇ ಪ್ಲಾನ್ಸ್ ಐತಿ? ಮುರುಡೇಶ್ವರ, ಗೋಕರ್ಣ. ಓ ಮುರುಡೇಶ್ವರ. ಪ್ಲಾನ್ ಐತಿ ನಮ್ದು. ಇವಾಗ ನಾವು ಗೋಕರ್ಣ ಹೊಂಟೇವಿ. ಮತ್ತೆ ಹೆಂಗೆ ಅನ್ಸ್ತಾವ ವಿಡಿಯೋಸ್ ಎಲ್ಲ? ಚಲೋ. ಯಾವ್ದು ಲೆಕ್ಕ ಹಾಕೈತೆ? ಫುಡ್ ಲೆಕ್ಕ ಹಾಕೈತೆ, ಟ್ರಾವೆಲ್ ಲೆಕ್ಕ ಹಾಕೈತೆ? ಟ್ರಾವೆಲ್ ಆ್ಯಕ್ಚುಲಿ. ಟ್ರಾವೆಲ್. ಓಕೆ ಎಸ್, ಸಿಗೋಣ ಅಂತ ಹೋಗಿ. ಚಲೋ, ಖುಷಿ ಆಯ್ತು. ಥ್ಯಾಂಕ್ ಯು. ನೀವು ಹೋಗಿರಂತ ತಿಕ್ಕೊಂಡೆಂತಮ್ಮನ. ಓಹೋ ನೋಡಿ ಅವ್ರು ಅಕ್ಕ ಸ್ವಲ್ಪ